ಎಲ್ಲರಿಗೂ ನಮಸ್ಕಾರ. ವಿ ವರ್ ಡಿಸ್ಕಸಿಂಗ್ ಹೌ ಟು ಪ್ರಾಕ್ಟೀಸ್ ದಿ ಫ್ಯೂ ಡಿಫ್ರೆಂಟ್ ವರ್ಬ್ಸ್ ವಿತ್ ಡಿಫ್ರೆಂಟ್ ಟೆನ್ಸಸ್. ಸೊ ಲೆಟ್ ಸಿ ಎ ವೆರಿ ಈಸಿ ವೇ. ರೀಸೆಂಟ್ಲಿ ವಿ ಹ್ಯಾವ್ ಅಪ್ಲೋಡೆಡ್ ಒನ್ ವಿಡಿಯೋ ಹೌ ಟು ಪ್ರಾಕ್ಟೀಸ್ 11 ವರ್ಬ್ಸ್ ವಿತ್ ದಿ ಫ್ಯೂಚರ್ ಟೆನ್ಸ್ ಆ್ಯಂಡ್ ದಿ ಪ್ರೆಸೆಂಟ್ ಕಂಟಿನ್ಯೂಸ್. ಟುಡೇ ವಾಟ್ ವಿ ಆರ್ ಡೂಯಿಂಗ್, ವಿ ವುಡ್ ಲೈಕ್ ಟು ಟೇಕ್ the same verbs and then add the one more tense, that is simple past, which is very very important, and whatever it has done and whatever the works I have been completed, just to use in a simple way the simple past. So very important. So let's see how we can actually go ahead. We have already discussed about eddelu is wake up or get up, for both we use without respect. Eddeli is get up or wake up for the with respect. And kudi, drink, that is kudi is without respect, kudiri is with respect, or kudiri also we can actually say. And madu, do without respect, madi, that is do with respect. And nodu, watch without respect, nodi, watch with respect. Haku, put without respect, haki, put with respect. Kodu is give without respect. If we have to make it as with respect, kodi we have to use. And idu, keep without respect, idi, keep with respect. Kutko, sit without respect. If we want to tell someone to sit with respect, kutkolli. And next one is hogu, go is without respect, hogi, that's go with respect. The next one is tinnu, eat without respect, tinni, with respect. And toli is wash without respect, we tell someone, and then if we want to tell someone to wash with respect, toliri or toliri we can actually use. And that's actually the future one. And if we have to say eddeltini, eddeltini is nothing but the future tense what we are using. I will, this about me. So all these sentences used for only one gender, that is for the first person. Now ಎದ್ದೇಳ್ತೀನಿ, how we are practicing? ನಾನು ನಾಳೆ ಬೆಳಿಗ್ಗೆ 6 ಗಂಟೆಗೆ ಎದ್ದೇಳ್ತೀನಿ. I will wake up or I will get up. So there are two things. One is wake up is different and I woke up is different and I got up is different. Similarly here, ನಾನು ಎಚ್ಚರಗೊಂಡೆ ಆರ್ ನಾನು ಎಚ್ಚರಗೊಳ್ತೀನಿ is nothing but wake up, whereas ನಾನು ಎದ್ದೇಳ್ತೀನಿ, that means I will get up, is nothing but the ಎದ್ದೇಳ್ತೀನಿ. But usually we are using the ಎದ್ದೇಳ್ತೀನಿ for even both woke up and the, I mean the wake up and then the get up. So ನಾನು ನಾಳೆ ಬೆಳಿಗ್ಗೆ 6 ಗಂಟೆಗೆ ಎದ್ದೇಳ್ತೀನಿ. I will wake up by 6 o'clock by tomorrow morning. So the time sense actually is helping us to practice the verbs. How easily we'll be able to practice. And ನಾನು the 6:30, ನಾನು, so I am planning by tomorrow 6:30 I am going to drink coffee like that. ಸೊ ನಾನು ನಾಳೆ ಬೆಳಿಗ್ಗೆ 6:00 ಟೀ ಕುಡಿತೀನಿ ಆರ್ ಕಾಫಿ ಕುಡಿತೀನಿ, ಅಬೌಟ್ ಮೀ. ಆ್ಯಂಡ್ ನಾನು ನಾಳೆ ಬೆಳಿಗ್ಗೆ 7 ಗಂಟೆಗೆ ಮನೆ ಕ್ಲೀನ್ ಮಾಡ್ತೀನಿ ಆರ್ ಕಾರ್ ಕ್ಲೀನ್ ಮಾಡ್ತೀನಿ ಆರ್ ಸ್ಕೂಟರ್ ಕ್ಲೀನ್ ಮಾಡ್ತೀನಿ ಆರ್ ಪೂಜೆ ಮಾಡ್ತೀನಿ ಸಮಥಿಂಗ್. ಆ್ಯಂಡ್ ನಾನು ನಾಳೆ ಬೆಳಿಗ್ಗೆ 7:00 ಟಿ ವಿ ನೋಡ್ತೀನಿ ಆರ್ ಪೇಂಟಿಂಗ್ ನೋಡ್ತೀನಿ, ಓಕೆ, ಆರ್ ಗಾರ್ಡನ್ ನೋಡ್ತೀನಿ, ವಿಚ್ ಎವರ್ ವಿ ವಾಂಟ್ ವಿಲ್ ಬಿ ಏಬಲ್ ಟು ಟೇಕ್ ಇಟ್. ದಟ್ ಈಸ್ ಐ ವಿಲ್ ವಾಚ್, ನೋಡು ಈಸ್ ವಾಚ್. ಆ್ಯಂಡ್ ದೆನ್ ನೆಕ್ಸ್ಟ್ ಒನ್ 8, ನಾನು ನಾಳೆ ಬೆಳಿಗ್ಗೆ 8 ಗಂಟೆಗೆ ಗಿಡಕ್ಕೆ ನೀರು ಹಾಕ್ತೀನಿ, ದ ಮೀನ್ಸ್ ಐ ವಿಲ್ ಪುಟ್ ವಾಟರ್ ಫಾರ್ ದಿ ಪ್ಲಾಂಟ್ ಆರ್ ಗಿಡಗಳಿಗೆ ನೀರು ಹಾಕ್ತೀನಿ, ಆರ್ ಐ ಕೆನ್ ಸೇ ನಾನು ದೇವರಿಗೆ ಹೂವು ಹಾಕ್ತೀನಿ, ಐ ವಿಲ್ ಪುಟ್ ಫ್ಲವರ್ ಫಾರ್ ಗಾಡ್ ಐ ಕೆನ್ ಸೇ. ಆ್ಯಂಡ್ ನೆಕ್ಸ್ಟ್ ಒನ್ ಈಸ್ ದಿಸ್ ಅಬೌಟ್ ದ ಕಮಿಟ್ಮೆಂಟ್ ಆರ್ ದಿಸ್ ಅಬೌಟ್ ದ ಥಿಂಗ್ಸ್ ವಿಚ್ ಐ ಆಮ್ ಪ್ಲಾನಿಂಗ್ ಟು ಡೂ ಟುಮಾರೋ, ಐ ಆಮ್ ಟೆಲಿಂಗ್ ಯು ನೌ, ದಟ್ಸ್ ಅಬೌಟ್ ದಿ ಫಸ್ಟ್ ಪರ್ಸನ್, ದಟ್ಸ್ ಅಬೌಟ್ ಮೀ, ಓಕೆ. ಆ್ಯಂಡ್ ನಾನು ಬೈ 8:30 ಐ ಆಮ್ ಪ್ಲಾನಿಂಗ್ ಸಮಥಿಂಗ್, ಸೊ ವಾಟ್ ಈಸ್ ದಟ್? ನಾನು ನಾಳೆ ಬೆಳಿಗ್ಗೆ 8:00 ನನ್ನ ತಮ್ಮನಿಗೆ ಒಂದು ಶರ್ಟ್ ಕೊಡ್ತೀನಿ, ಐ ವಿಲ್ ಗಿವ್ ಎ ಶರ್ಟ್ ಟು ಮೈ ಬ್ರದರ್, ಆರ್ ಮೇ ಬಿ ನಾನು ನನ್ನ ಮಗಳಿಗೆ ಪಾಕೆಟ್ ಮನಿ ಕೊಡ್ತೀನಿ. ಬೈ 8:30 ಐ ವಿಲ್ ಗಿವ್ ಪಾಕೆಟ್ ಮನಿ ಟು ಮೈ ಡಾಟರ್. ಆ್ಯಂಡ್ ಬೈ 9:00 ವಾಟ್ ಐ ಆಮ್ ಗೋಯಿಂಗ್ ಟು ಡೂ ಈಸ್ ನಾನು ನಾಳೆ ಬೆಳಿಗ್ಗೆ 9:00 ನನ್ನ ಸೂಟ್ ಕೇಸ್ ಕಾರ್ನಲ್ಲಿ ಇಡ್ತೀನಿ, ಐ ವಿಲ್ ಬೈ 9:00 ಐ ಆಮ್ ಗೋಯಿಂಗ್ ಟು ಕೀಪ್ ಮೈ ಸೂಟ್ ಕೇಸ್ ಇನ್ ದ ಕಾರ್. ಆರ್ ಐ ಕೆನ್ ಸೇ ನಾನು ನಾಳೆ ಬೆಳಿಗ್ಗೆ ಇಡ್ತೀನಿ ಈಸ್ ಐ ವಿಲ್ ಕೀಪ್. ಐ ಕೆನ್ ಸೇ ಸ್ಟವ್ ಮೇಲೆ ಪಾತ್ರೆ ಇಡ್ತೀನಿ,
ಆರ್ ಐ ಕೆನ್ ಸೇ ದೇವರಿಗೆ ಹೂವು ಇಡ್ತೀನಿ, ಆರ್ ದೇವರ ಮುಂದೆ ದೀಪ ಇಡ್ತೀನಿ. ಐ ವಿಲ್ ಕೀಪ್ ಲ್ಯಾಂಪ್ ಇನ್ ಫ್ರಂಟ್ ಆಫ್ ಗಾಡ್. ಐ ಆಮ್ ಜಸ್ಟ್ ಗಿವಿಂಗ್ ಒನ್ ಎಕ್ಸಾಂಪಲ್. ಲೇಟರ್ ಯು ವಿಲ್ ಬಿ ಈಸಿಲಿ ಏಬಲ್ ಟು ಯೂಸ್ ವೆರಿ ವೆರಿ ಯು ವಿಲ್ ವಿ ವಾಂಟ್ ಟು ಅಪ್ಲೈ ಫಾರ್ ಕೀಪಿಂಗ್ ಸಮಥಿಂಗ್. ಓಕೆ, ಇಡ್ತೀನಿ ಈಸ್ ಐ ವಿಲ್ ಕೀಪ್. ದೆನ್ ನೆಕ್ಸ್ಟ್ ಒನ್ ಈಸ್, ನಾನು ನಾಳೆ ಬೆಳಿಗ್ಗೆ 9:00 ಕಾರ್ನಲ್ಲಿ ಕೂತ್ಕೊಳ್ತೀನಿ. ಸೊ ಐ ಆಮ್ ಗೋಯಿಂಗ್ ಟು ಸಿಟ್ ಇನ್ ದಿ ಕಾರ್, ಐ ವಿಲ್ ಸಿಟ್ ಇನ್ ದಿ ಕಾರ್ ಬೈ 9:30. ನಾನು ನಾಳೆ ಬೆಳಿಗ್ಗೆ 9:00 ಕಾರ್ನಲ್ಲಿ ಕೂತ್ಕೊಳ್ತೀನಿ. ಆ್ಯಂಡ್ ನಾನು ನಾಳೆ ಬೆಳಿಗ್ಗೆ 10:00 ಆಫೀಸ್ಗೆ ಹೋಗ್ತೀನಿ. ಬೈ 10:00 ಐ ವಿಲ್ ಗೋ ಟು ಆಫೀಸ್. ನಾನು ನಾಳೆ ಬೆಳಿಗ್ಗೆ ಆಫ್ಟರ್ ರೀಚಿಂಗ್ ಆಫೀಸ್ ಐ ಆಮ್ ಗೋಯಿಂಗ್ ಟು ಈಟ್ ಮೈ ಬ್ರೇಕ್ಫಾಸ್ಟ್. ನಾನು ನಾಳೆ ಬೆಳಿಗ್ಗೆ 10:00 ಬ್ರೇಕ್ಫಾಸ್ಟ್ ತಿಂತೀನಿ. ತಿನ್ನು ಈಸ್ ದಿ ವರ್ಬ್ ಫಾರ್ ದಿ ಈಟ್. ತಿನ್ನಿ, ಈಟ್ ವಿತ್ ರೆಸ್ಪೆಕ್ಟ್ ಆ್ಯಂಡ್ ದಟ್ ವಿ ಕೆನ್ ಯೂಸ್ ಫಾರ್ ಅದರ್ಸ್. ಆ್ಯಂಡ್ ವಾಟ್ ಅಬೌಟ್ ಮೀ, ದಟ್ ಐ ವಿಲ್ ಈಟ್ ಆರ್ ಐ ಈಟ್, ದಟ್ ಈಸ್ ನಥಿಂಗ್ ಬಟ್ ತಿಂತೀನಿ. ತಿನ್ನುತ್ತೀನಿ ಈಸ್ ದಿ ಫುಲ್ ವರ್ಡ್, ಬಟ್ ಆಸ್ ವಿ ಸ್ಪೀಕಿಂಗ್ ವಿ ಆಕ್ಚುಲಿ ಯೂಸ್ ಓನ್ಲಿ ತಿಂತೀನಿ. ದಟ್ಸ್ ಎನಫ್. ಆ್ಯಂಡ್ ದೆನ್ ಬೈ 11:00 ವಾಟ್ ಐ ಕ್ಯಾನ್ ಡೂ, ಐ ಕೆನ್ ಯೂಸ್ ಒನ್ ಮೋರ್ ವರ್ಬ್. ನಾನು ನಾಳೆ ಬೆಳಿಗ್ಗೆ 11:00 ನನ್ನ ಟಿಫನ್ ಕ್ಯಾರಿಯರ್ ತೊಳಿತೀನಿ. ಐ ವಿಲ್ ವಾಶ್ ಮೈ ಟಿಫನ್ ಕ್ಯಾರಿಯರ್. ಆರ್ ಐ ಕ್ಯಾನ್ ಸೇ ನನ್ನ ಕೈ ತೊಳಿತೀನಿ. ಐ ವಿಲ್ ವಾಶ್ ಮೈ ಹ್ಯಾಂಡ್ಸ್. ಓಕೆ, ಸೊ ವಿಚ್ ಎವರ್ ದಿ ವರ್ಡ್ಸ್, ಮೇ ಬಿ ಐ ಕ್ಯಾನ್ ಸೇ ನಾನು ಪಾತ್ರೆ ತೊಳಿತೀನಿ, ಐ ವಾಶ್ ವೆಸಲ್ಸ್. ಎವ್ರಿಥಿಂಗ್ ವಿ ಕ್ಯಾನ್ ಯೂಸ್. ತೊಳಿತೀನಿ ಈಸ್ ದಿ ವರ್ಬ್ ವಿ ಸೇ ದಟ್ ಫಾರ್ ವಾಷಿಂಗ್. ದೆನ್ ದ ನೆಕ್ಸ್ಟ್ ಒನ್ ಈಸ್ ಪ್ರೆಸೆಂಟ್ ಕಂಟಿನ್ಯೂಸ್. ಪ್ರೆಸೆಂಟ್ ಕಂಟಿನ್ಯೂಸ್ ವಿ ಆಲ್ರೆಡಿ ಯೂಸ್ಡ್ ಇನ್ ದಿ ಲಾಸ್ಟ್ ಕ್ಲಾಸ್, ಬಟ್ ಸ್ಟಿಲ್ ಇಟ್ಸ್ ಜಸ್ಟ್ ರಿವಿಷನ್. ಎದ್ದೇಳ್ತಾ ಇದ್ದೀನಿ, ಐ ಆಮ್ ಗೆಟಿಂಗ್ ಅಪ್. ಸೊ ಐ ಕ್ಯಾನ್ ಸೇ ನಾ ಐ ಆಮ್ ಸಿಟಿಂಗ್ ಆನ್ ದಿ ಚೇರ್ ಆ್ಯಂಡ್ ಮೇ ಸಿಟಿಂಗ್ ಇನ್ ದಿ ಚೇರ್. ಐ ಕ್ಯಾನ್ ಸೇ ನೌ ನಾನು ಎದ್ದೇಳ್ತಾ ಇದ್ದೀನಿ ಈಸ್ ನಾನು ಚೇರಿಂದ ಎದ್ದೇಳ್ತಾ ಇದ್ದೀನಿ. ಸೊ ಐ ಕ್ಯಾನ್ ಸೇ ಐ ಆಮ್ ಗೆಟಿಂಗ್ ಅಪ್ ಫ್ರಮ್ ದಿ ಚೇರ್. ಓಕೆ, ಆರ್ ನಾನು ಈಗ ನಾವು ಯು ಅಸ್ಯೂಮ್ ಇಟ್ಸ್ ನೆಕ್ಸ್ಟ್ ಡೇ, ಮೇ ಬಿ ನಾವು ಇಟ್ ಇಸ್ ಅಸ್ಯೂಮ್ ಯು ನಾವು ಇಟ್ ಇಸ್ 6 AM ನೌ. ಲೆಟ್ಸ್ ಸೇ ಈಗ ನಾನು ಎದ್ದೇಳ್ತಾ ಇದ್ದೀನಿ, ನಾವು ಐ ಆಮ್ ಗೆಟಿಂಗ್ ಅಪ್. ಓಕೆ, ಆ್ಯಂಡ್ ಸೊ ಅಸ್ಯೂಮ್ ನಾವು ಇಟ್ ಇಸ್ 6:30 AM. ನಾವು ವಾಟ್ ಐ ಆಮ್ ಡೂಯಿಂಗ್ ಈಸ್ ನಾನು ಕಾಫಿ ಕುಡಿತಾ ಇದ್ದೀನಿ. ಸೊ ಐ ಆಮ್ ಡ್ರಿಂಕಿಂಗ್ ಕಾಫಿ. ಓಕೆ, ಆ್ಯಂಡ್ ನಾವು ಅಸ್ಯೂಮ್ ಇಟ್ ಇಸ್ 7 AM ನಾವು. ನಾವು ಐ ಕ್ಯಾನ್ ಯೂಸ್ ದಿ ಪ್ರೆಸೆಂಟ್ ಕಂಟಿನ್ಯೂಯಸ್ ಫಾರ್ ಡೂಯಿಂಗ್ ಸಮಥಿಂಗ್. ದಟ್ ಈಸ್ ದ ಥಾ, ಇಫ್ ವಿ ಅಪ್ಲೈ ಫಾರ್ ಆಲ್ ದಿ ಅದರ್ ವರ್ಬ್ಸ್ ಇಟ್ ವಿಲ್ ಬಿಕಮ್ ಕಂಟಿನ್ಯೂಯಸ್. ದಟ್ ವಿ ಆ್ಯಕ್ಚುಲಿ ಗಾಟ್ ದಿ ವೆದರ್ ಪ್ರೆಸೆಂಟ್ ಕಂಟಿನ್ಯೂಯಸ್ ಆರ್ ದಿ ಪಾಸ್ಟ್ ಕಂಟಿನ್ಯೂಯಸ್ ಆರ್ ದಿ ಫ್ಯೂಚರ್ ಕಂಟಿನ್ಯೂಯಸ್, ದ ಥಾ ವಿಲ್ ರಿಮೈನ್ ಆ್ಯಸ್ ಇಟ್ ಈಸ್. ನಾನು ಈಗ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ, ಬಟ್ ಆ್ಯಕ್ಚುಲಿ ವಾಟ್ ಐ ಆಮ್ ಡೂಯಿಂಗ್, ನಾನು ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಈಗ ಫೋನ್ ಮುಂದೆ ಕೂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಐ ಆಮ್ ಡೂಯಿಂಗ್ ವಿಡಿಯೋ. ಓಕೆ, ಬಟ್ ಜಸ್ಟ್ ಫಾರ್ ದಿ ರೆಫರೆನ್ಸ್ ವಿ ಹ್ಯಾವ್ ಯೂಸ್ ದಿಸ್. ಆ್ಯಂಡ್ ನಾನು ನಾವು ಅಸ್ಯೂಮ್ ಇಟ್ ಇಸ್ 7:30 ನೌ, 7:30 AM. ನಾನು ಈಗ ಟಿ ವಿ ನೋಡ್ತಾ ಇದ್ದೀನಿ, ಐ ಆಮ್ ವಾಚಿಂಗ್ ಟಿ ವಿ. ನೆಕ್ಸ್ಟ್ ನಾನು ಈಗ ಇಟ್ ಇಸ್ 8 AM ನೌ, ಅಸ್ಯೂಮ್ ಇಟ್ ಇಸ್ 8 AM. ನಾನು ಈಗ ಗಿಡಗಳಿಗೆ ನೀರು ಹಾಕ್ತಾ ಇದ್ದೀನಿ. ಅಸ್ಯೂಮ್ ಎಸ್ಟರ್ಡೇ ಐ ಕಮಿಟೆಡ್ ಆರ್ ಐ ಟೋಲ್ಡ್ ಯು ಸೇಯಿಂಗ್ ದಟ್ ಐ ಆಮ್ ಗೋಯಿಂಗ್ ಟು ಡೂ ಸೋ ಅಂಡ್ ಸೋ ಬೈ ಟುಮಾರೋ ಮಾರ್ನಿಂಗ್ ಬೈ ಸೋ ಅಂಡ್ ಸೋ ಟೈಮ್. ಸೊ ನಾ ಐ ಆಮ್ ಟೆಲಿಂಗ್ ಯು ವೆನ್ ಐ ಆಮ್ ಡೂಯಿಂಗ್ ಇಟ್ ಇಸ್ ಪ್ರೆಸೆಂಟ್ ಕಂಟಿನ್ಯೂಸ್ ನೌ. ಸೊ ನಾನು ಈಗ ಗಿಡಗಳಿಗೆ ನೀರು ಹಾಕ್ತಾ ಇದ್ದೀನಿ, ಹಾಕ್ತಾ ಇದ್ದೀನಿ. ಐ ಆಮ್ ಪುಟ್ಟಿಂಗ್, ಐ ಕ್ಯಾನ್ ಸೇ ನಾನು ಕಾಫಿಗೆ ಸಕ್ಕರೆ ಹಾಕ್ತಾ ಇದ್ದೀನಿ, ಸಾಂಬಾರ್ಗೆ ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೀನಿ, ಆರ್ ಸಾಂಬಾರ್ಗೆ ಮಸಾಲ ಹಾಕ್ತಾ ಇದ್ದೀನಿ. ಓಕೆ, ಎವ್ರಿಥಿಂಗ್ ವಾಟ್ ಎವರ್ ಯು ವಾಂಟ್. ಆರ್ ದೇವರಿಗೆ ಹೂವು ಹಾಕ್ತಾ ಇದ್ದೀನಿ, ಐ ಆಮ್ ಪುಟ್ಟಿಂಗ್ ಫ್ಲವರ್ಸ್ ಫಾರ್ ಗಾಡ್. ಆ್ಯಂಡ್ ನೆಕ್ಸ್ಟ್ ಒನ್ ಈಸ್ ನಾನು ನನ್ನ ತಂಗಿಗೆ ಆರ್ ತಮ್ಮನಿಗೆ ಶರ್ಟ್ ಕೊಡ್ತಾ ಇದ್ದೀನಿ, ಆರ್ ನನ್ನ ತಂಗಿಗೆ ಸ್ವೆಟರ್ ಕೊಡ್ತಾ ಇದ್ದೀನಿ. ಐ ಆಮ್ ಗಿವಿಂಗ್ ಸ್ವೆಟರ್ ಟು ಮೈ ಸಿಸ್ಟರ್ ಆರ್ ಮೈ ಐ ಆಮ್ ಗಿವಿಂಗ್ ದಿ ಶರ್ಟ್ ಟು ಮೈ ಬ್ರದರ್. ನಾನು ನನ್ನ ತಮ್ಮನಿಗೆ ದುಡ್ಡು ಕೊಡ್ತಾ ಇದ್ದೀನಿ, ದುಡ್ಡು ಈಸ್ ಮನಿ. ಐ ಆಮ್ ಗಿವಿಂಗ್ ಮನಿ ಟು ಮೈ ಬ್ರದರ್. ತಮ್ಮ ಈಸ್ ಯಂಗರ್ ಬ್ರದರ್, ಅಣ್ಣ ಈಸ್ ಎಲ್ಡರ್ ಬ್ರದರ್, ತಂಗಿ ಈಸ್ ಯಂಗರ್ ಸಿಸ್ಟರ್, ಅಕ್ಕ ಈಸ್ ಎಲ್ಡರ್ ಸಿಸ್ಟರ್. ನೆಕ್ಸ್ಟ್ ಒನ್ ಈಸ್ ನಾನು ಈಗ ನನ್ನ ಸೂಟ್ ಕೇಸ್ ಕಾರ್ನಲ್ಲಿ ಇಡ್ತಾ ಇದ್ದೀನಿ. ಸೊ ಐ ಆಮ್ ಕೀಪಿಂಗ್ ಮೈ ಸೂಟ್ ಕೇಸ್ ಇನ್ ದ ಕಾರ್. ದಟ್ ಈಸ್ ಇಡ್ತಾ ಇದ್ದೀನಿ, ಇಡು ಈಸ್ ಕೀಪ್, ಇಡ್ತಾ ಇದ್ದೀನಿ, ಐ ಆಮ್ ಕೀಪಿಂಗ್. ನೆಕ್ಸ್ಟ್ ಒನ್ ಈಸ್ ನಾನು ಈಗ ಕಾರ್ನಲ್ಲಿ ಕೂತ್ಕೊಳ್ತಾ ಇದ್ದೀನಿ, ಈಸ್ ನಥಿಂಗ್ ಬಟ್ ಐ ಆಮ್ ಸಿಟಿಂಗ್ ಇನ್ಸೈಡ್ ದಿ ಕಾರ್. ಓಕೆ, ನಾನು ಈಗ ಕಾರ್ನಲ್ಲಿ ಕೂತ್ಕೊಳ್ತಾ ಇದ್ದೀನಿ. ಐ ಕ್ಯಾನ್ ಸೇ ನಾನು ಈಗ ಚೇರ್ನಲ್ಲಿ ಕೂತ್ಕೊಳ್ತಾ ಇದ್ದೀನಿ. ಐ ಕ್ಯಾನ್ ಸೇ ಸೊ ಐ ಆಮ್ ಸಿಟಿಂಗ್ ಆನ್ ದ ಚೇರ್, ಐ ಆಮ್ ಸಿಟಿಂಗ್ ಇನ್ ದಿ ಚೇರ್, ವಾಟ್ ಎವರ್ ಇಟ್ ಈಸ್. ನೆಕ್ಸ್ಟ್ ಒನ್ ಈಸ್ ಹೋಗ್ತಾ ಇದ್ದೀನಿ, ವೇರ್ ವಿ ಯೂಸ್ಡ್ ನಾನು ಆಫೀಸ್ಗೆ ಹೋಗ್ತೀನಿ, ಐ ಸೆಡ್ ಸೇಯಿಂಗ್ ದಟ್ ಐ ವಿಲ್ ಗೋ ಟು ಆಫೀಸ್. ನೌ ಐ ಆಮ್ ಆನ್ ದ ವೇ, ಐ ಆಮ್ ಗೋಯಿಂಗ್ ಟು ದಿ ಆಫೀಸ್. ನೌ ವಾಟ್ ಶುಡ್ ಐ ಯೂಸ್? ಐ ನೀಡ್ ಟು ಸೇ ನಾನು ಈಗ ಆಫೀಸ್ಗೆ ಹೋಗ್ತಾ ಇದ್ದೀನಿ.
ಹೋಗು ಪ್ಲಸ್ ತಾ ಪ್ಲಸ್ ಇದ್ದೀನಿ ಇಸ್ ನನಗೆ ಬಟ್ ಹೋಗ್ತಾ ಇದ್ದೀನಿ ಐ ಆಮ್ ಗೋಯಿಂಗ್ ನೌ ದ ವರ್ಕ್ ಈಸ್ ಹ್ಯಾಪನಿಂಗ್ ನೌ ದಟ್ ಈಸ್ ಪ್ರೆಸೆಂಟ್ ಕಂಟಿನ್ಯೂಸ್ ನೆಕ್ಸ್ಟ್ ಒನ್ ಈಸ್ ಐ ಆಮ್ ಸಿಟಿಂಗ್ ಇನ್ ದಿ ಆಫೀಸ್ ಐ ಓಪನ್ ಮೈ ಟಿಫಿನ್ ಕ್ಯಾರಿಯರ್ ಆ್ಯಂಡ್ ಐ ಆಮ್ ಈಟಿಂಗ್ ನೌ ವಾಟ್ ಶುಡ್ ಐ ಸೇ ನಾನು ಈಗ ತಿಂಡಿ ತಿಂತಾ ಇದ್ದೀನಿ ತಿನ್ ಪ್ಲಸ್ ತಾ ಪ್ಲಸ್ ಇದ್ದೀನಿ ತಿನ್ನುತ್ತಾ ಇದ್ದೀನಿ ಫುಲ್ ವರ್ಡ್ ಈಸ್ ತಿನ್ನುತ್ತಾ ಇದ್ದೀನಿ ಬಟ್ ವಿ ಸೇ ತಿಂತಾ ಇದ್ದೀನಿ ಸೊ ನಾನು ಈಗ ತಿಂಡಿ ತಿಂತಾ ಇದ್ದೀನಿ ಆರ್ ನಾನು ಈಗ ದೋಸೆ ತಿಂತಾ ಇದ್ದೀನಿ ಒನ್ಸ್ ಯು ನೋ ದಿಸ್ ತಿಂತಾ ಇದ್ದೀನಿ ಯು ಕ್ಯಾನ್ ಸೇ ನಾನು ಈಗ ಹೋಟೆಲ್ನಲ್ಲಿ ಬ್ರೇಕ್ಫಾಸ್ಟ್ ತಿಂತಾ ಇದ್ದೀನಿ ನಾನು ಈಗ ಆಫೀಸ್ನಲ್ಲಿ ಆಫೀಸ್ ಕ್ಯಾಂಟೀನ್ನಲ್ಲಿ ಊಟ ತಿಂತಾ ಇದ್ದೀನಿ ಎವ್ರಿಥಿಂಗ್ ವಿ ಕ್ಯಾನ್ ಯೂಸ್ ನೆಕ್ಸ್ಟ್ ಒನ್ ಈಸ್ 11 o'clock ಸೊ ವಾಟ್ ಐ ಆಮ್ ಡೂಯಿಂಗ್ ಆಫ್ಟರ್ ಈಟಿಂಗ್ ಐ ಆಮ್ ಯೂಸಿಂಗ್ ದ ವರ್ಬ್ ದಟ್ ಐ ಆಮ್ ವಾಷಿಂಗ್ ಮೈ ಟಿಫನ್ ಕ್ಯಾರಿಯರ್ ನಾನು ಈಗ ನನ್ನ ಟಿಫನ್ ಕ್ಯಾರಿಯರ್ ತೊಳಿತಾ ಇದ್ದೀನಿ ಐ ಆಮ್ ವಾಷಿಂಗ್ ದಟ್ ಈಸ್ ತೊಳಿ ಪ್ಲಸ್ ತಾ ಪ್ಲಸ್ ಇದ್ದೀನಿ ತೊಳಿತಾ ಇದ್ದೀನಿ ಒನ್ ಥಿಂಗ್ ವಿ ಹ್ಯಾವ್ ಟು ರಿಮೆಂಬರ್ ದಿಸ್ ಇದ್ದೀನಿ ವಾಟ್ ಎವರ್ ಈಸ್ ಅವೈಲ್ ವಿ ಹ್ಯಾವ್ ಯೂಸ್ಡ್ ದಟ್ ಈಸ್ ನಥಿಂಗ್ ಬಟ್ ಅವೈಲೇಬಿಲಿಟಿ ನಾನು ಈಗ ಮನೆಯಲ್ಲಿ ಇದ್ದೀನಿ ದಟ್ ಈಸ್ ನಥಿಂಗ್ ಬಟ್ ಐ ಆಮ್ ಅವೈಲೇಬಲ್ ದ ಸೇಮ್ ವರ್ಡ್ ಆ್ಯಕ್ಚುಲಿ ವಿ ಯೂಸ್ ಅಲಾಂಗ್ ವಿತ್ ದಿ ಅದರ್ ವರ್ಬ್ಸ್ ಟು ಶೋ ದಟ್ ಆ್ಯಕ್ಚುಲಿ ಟು ಬ್ರಿಂಗ್ ದ ಡಿಫ್ರೆಂಟ್ ಟೆನ್ಸಸ್ ಸೊ ನೌ ವಿಲ್ ಫೋಕಸ್ ಆನ್ ದಿ ಸಿಂಪಲ್ ಪಾಸ್ಟ್ ಯು ಅಸ್ಯೂಮ್ ನೌ ಇಟ್ ಈಸ್ 6:10 ಆ್ಯಂಡ್ ಐ ಆಮ್ ಟೆಲ್ಲಿಂಗ್ ಯು ಸೇಯಿಂಗ್ ದಟ್ ಆರ್ ಮೇ ಬಿ ಯು ಅಸ್ಯೂಮ್ ದಟ್ ನೌ ಐ ಆಮ್ ಸಿಟಿಂಗ್ ಅಟ್ ಮೇ ಬಿ ಲೈಕ್ 3 or 3:30 or 4 p.m. ಐ ಆಮ್ ಟೆಲ್ಲಿಂಗ್ ಯು ವಾಟ್ ಐ ಡಿಡ್ ಫ್ರಮ್ ದಿ ಮಾರ್ನಿಂಗ್ ನೌ ವಿ ರಿಕ್ವೈರ್ ದ ಸಿಂಪಲ್ ಪಾಸ್ಟ್ ನಾನು ಇವತ್ತು ಬೆಳಿಗ್ಗೆ 6 ಗಂಟೆಗೆ ಎದ್ದೆ ದಿಸ್ ಎದ್ದೆ ವಿ ಯೂಸ್ ಆಸ್ ಎ ಸಿಂಪಲ್ ಪಾಸ್ಟ್ ಫಾರ್ ವೇಕಪ್ ದಟ್ ಈಸ್ ವೋಕಪ್ ವೋಕಪ್ ಈಸ್ ನಥಿಂಗ್ ಬಟ್ ಎದ್ದೆ ಎದ್ದೆ ಈಸ್ ಓನ್ಲಿ ಅಬೌಟ್ ಮೀ ನಾಟ್ ಫಾರ್ ಅದರ್ಸ್ ಇಫ್ ಐ ನೀಡ್ ಟು ಸೇ ಅಬೌಟ್ ಮೈ ಮದರ್ ದೆನ್ ಐ ನೀಡ್ ಟು ಸೇ ಎದ್ದರು ದಟ್ ವಿಲ್ ಯೂಸ್ ಇನ್ ದಿ ಡಿಫ್ರೆಂಟ್ ವೀಡಿಯೋ ದೆನ್ ವಿಲ್ ಮೇಕ್ ಇಟ್ ನೆಕ್ಸ್ಟ್ ಒನ್ ಈಸ್ ಕುಡಿದೆ ಕುಡಿ ಈಸ್ ಡ್ರಿಂಕ್ ಕುಡಿದೆ ಕುಡ್ ಪ್ಲಸ್ ಇದೆ ಕುಡಿದೆ ಈಸ್ ಐ ಡ್ರ್ಯಾಂಕ್ ನಾನು ಇವತ್ತು 6:30 ಕಾಫಿ ಕುಡಿದೆ ನೆಕ್ಸ್ಟ್ ಮಾಡಿದೆ ನಾನು ಇವತ್ತು ಬೆಳಿಗ್ಗೆ 7 ಗಂಟೆಗೆ ಪೂಜೆ ಮಾಡಿದೆ ಆರ್ ಮನೆ ಕ್ಲೀನ್ ಮಾಡಿದೆ ಆ್ಯಂಡ್ ನಾನು ಇವತ್ತು 7:30 ಟಿ ವಿ ನೋಡಿದೆ ದಟ್ ಈಸ್ ಮೀ ಆ್ಯಂಡ್ ದೆನ್ ನಾನು ಇವತ್ತು 8 ಗಂಟೆಗೆ ಗಿಡಗಳಿಗೆ ನೀರು ಹಾಕಿದೆ ಐ ಡಿಡ್ ಪುಟ್ ವಾಟರ್ ಫಾರ್ ದಿ ಪ್ಲಾಂಟ್ಸ್ ಆ್ಯಂಡ್ ನಾನು ಇವತ್ತು 8:30 ನನ್ನ ತಮ್ಮನಿಗೆ ಒಂದು ಶರ್ಟ್ ಕೊಟ್ಟೆ ಐ ಗೇವ್ ಆ್ಯಂಡ್ ನಾನು ಇವತ್ತು 9 ಗಂಟೆಗೆ ನನ್ನ ಸೂಟ್ ಕೇಸ್ ಕಾರ್ನಲ್ಲಿ ಇಟ್ಟೆ ದಟ್ ಈಸ್ ಐ ಕೆಪ್ಟ್ ಆ್ಯಂಡ್ ದ ನೆಕ್ಸ್ಟ್ ಒನ್ ಈಸ್ ನಾನು ಇವತ್ತು 9:30 ಕಾರ್ನಲ್ಲಿ ಕೂತ್ಕೊಂಡೆ ಐ ಸ್ಯಾಟ್ ಡೌನ್ ಇನ್ ದ ಕಾರ್ ಆ್ಯಂಡ್ ನಾನು ಇವತ್ತು 10 ಗಂಟೆಗೆ ಆಫೀಸ್ಗೆ ಹೋದೆ ಐ ವೆಂಟ್ ದಟ್ ಈಸ್ ಸಿಂಪಲ್ ಪಾಸ್ಟ್ ಹೋದೆ ಆರ್ ಹೋದೆನು ಆಲ್ಸೋ ವಿ ಕ್ಯಾನ್ ಸೇ ನಾನು ಇವತ್ತು 10:30 ಟಿಫನ್ ತಿಂದೆ ದಟ್ ಈಸ್ ಐ ಏಟ್ ಆ್ಯಂಡ್ ದ ನೆಕ್ಸ್ಟ್ ಒನ್ ಈಸ್ ನಾನು ಇವತ್ತು 11 ಗಂಟೆಗೆ ನನ್ನ ಟಿಫನ್ ಕ್ಯಾರಿಯರ್ ತೊಳಿದೆ ಈಸ್ ನಥಿಂಗ್ ಬಟ್ ಐ ವಾಶ್ಡ್ ಸಿಂಪಲ್ ಪಾಸ್ಟ್ ಓಕೆ ವೆರಿ ಈಸಿ ಒನ್ ಈಸ್ ಎದ್ದೆ ಐ ವೋಕಪ್ ದೆನ್ ಕುಡಿದೆ ಫಾರ್ ಡ್ರ್ಯಾಂಕ್ ಆ್ಯಂಡ್ ಮಾಡಿದೆ ಐ ಡಿಡ್ ಆ್ಯಂಡ್ ನೋಡಿದೆ ಐ ವಾಚ್ಡ್ ಆ್ಯಂಡ್ ಹಾಕಿದೆ ಐ ಡಿಡ್ ಪುಟ್ ಆ್ಯಂಡ್ ದೆನ್ ದಿ ಕೊಟ್ಟೆ ಐ ಗೇವ್ ಆ್ಯಂಡ್ ದೆನ್ ಇಟ್ಟೆ ಐ ಕೆಪ್ಟ್ ಆ್ಯಂಡ್ ಕೂತ್ಕೊಂಡೆ ಐ ಸ್ಯಾಟ್ ಡೌನ್ ಆ್ಯಂಡ್ ದೆನ್ ದ ನೆಕ್ಸ್ಟ್ ಒನ್ ಈಸ್ ಹೋದೆ ಐ ವೆಂಟ್ ತಿಂದೆ ಐ ಏಟ್ ಆ್ಯಂಡ್ ತೊಳೆದೆ ಐ ವಾಶ್ಡ್ ಐ ಹೋಪ್ ದಿಸ್ ವಿಡಿಯೋ ವಿಲ್ ಬಿ ಹೆಲ್ಪ್ಫುಲ್ ಟು ಯು ಫಾರ್ ಪ್ರಾಕ್ಟೀಸಿಂಗ್ ಆಲ್ ದೀಸ್ ವರ್ಬ್ಸ್ ದೋಸ್ ಹೂ ಆರ್ ಪ್ರಾಕ್ಟೀಸಿಂಗ್ ದಿ ವರ್ಬ್ಸ್ ಪ್ಲೀಸ್ ವಾಚ್ ಒನ್ ಬೈ ಒನ್ ವಿಡಿಯೋ ಕೇರ್ಫುಲ್ಲಿ ಯು ವಿಲ್ ಬಿ ಈಸಿಲಿ ಏಬಲ್ ಟು ಗೆಟ್ ಇಟ್ ಎಲ್ಲರಿಗೂ ನಮಸ್ಕಾರ